ಚನ್ನಗಿರಿಯಾ ಮನೆ ಬಳಿ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ಮಾಡಾಳ್ ವಿರೂಪಾಕ್ಷ ಅವರ ಮನೆ ಮೇಲೂ ಕೂಡ ಲೋಕಾಯುಕ್ತ ರೇಡ್. ಮಾಡಾಳ್ ನಿವಾಸದ ಮುಂದೆ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರಿದ್ದಾರೆ. ಈ ಪ್ರಕರಣದಿಂದ ಹೊರಗಡೆ ಬರ್ತಾರೆ ಶಾಸಕರು ಅನ್ನೋ ವಿಶ್ವಾಸ ವ್ಯಕ್ತಪಡಿಸುತ್ತಿದ್ದಾರೆ ಕಾರ್ಯಕರ್ತರು. ಶಾಸಕರ ಪುತ್ರನ ಮನೆ ಮೇಲಿನ ಲೋಕಾಯುಕ್ತ ದಾಳಿ ಅಂತ್ಯ ಆಗಿದೆ. ಮಾಡಾಳ್ ಪ್ರಶಾಂತ್ ಮನೆ ಮೇಲಿನ ದಾಳಿ ಅಂತ್ಯವಾಗಿದೆ. ಶಾಸಕರ ಪುತ್ರನ ಮನೆ ಮೇಲಿನ ಲೋಕಾಯುಕ್ತ ದಾಳಿ ಅಂತ್ಯವಾಗಿದೆ. ಸುದೀರ್ಘವಾದಂತ ದಾಳಿ ದಾಖಲೆಗಳ ಪರಿಶೀಲನೆ ನಡೆದಿತ್ತು. ಈಗ ದಾಳಿ ಅಂತ್ಯವಾಗಿದೆ. ಮನೆಯಲ್ಲಿ ಸಿಕ್ಕಂತ ದುಡ್ಡು ಅಗತ್ಯ ದಾಖಲೆಗಳೊಂದಿಗೆ ಅಧಿಕಾರಿಗಳು ಹೊರಡತಾ ಇರುವಂತ ದೃಶ್ಯ ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ದೃಶ್ಯಗಳನ್ನ ನೋಡ್ತಾ ಇದೀವಿ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ ನೀವು. ಈಗ ತಾನೇ ಲೋಕಾಯುಕ್ತ ದಾಳಿ ಅಂತ್ಯವಾಗಿದೆ. ಮಾಡಾಳ್ ಪ್ರಶಾಂತ್ ಮನೆ ಮೇಲಿನ ದಾಳಿ ಅಂತ್ಯ ಆಗಿದೆ. ಅಧಿಕಾರಿಗಳ ಕೈಯಲ್ಲಿ ದೊಡ್ಡ ದೊಡ್ಡ ಭಾಗಗಳಿದೆ. ಭಾಗ ತುಂಬಾ ಚಿನ್ನ ದುಡ್ಡುಗಳು. ಅಗತ್ಯ ದಾಖಲೆಗಳೊಂದಿಗೆ ಅಧಿಕಾರಿಗಳು ಹೊರಡತಾ ಇದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ದೃಶ್ಯಗಳನ್ನು ನೋಡ್ತಾ ಇದೀವಿ. ಮಾಡಾಳ್ ಪ್ರಶಾಂತ್ ಮನೆ ಮೇಲಿನ ದಾಳಿ ಅಂತ್ಯ ಆಗಿದೆ. ಶಾಸಕರ ಮಗನ ಮನೆ ಮೇಲೆ ನಡೆದಿದ್ದ ದಾಳಿ ಅಧಿಕಾರಿಗಳು ದೊಡ್ಡ ದೊಡ್ಡ ಬಾಗ್ನೊಂದಿಗೆ ಈಗ ಹೊರಡ್ತಾ ಇದ್ದಾರೆ. ಅಧಿಕಾರಿಗಳ ಕೈಯಲ್ಲಿ ಒಟ್ಟು 7 ಬಾಗ್ಗಳಿದ್ವು. ಆ 7 ಬಾಗ್ಗಳಲ್ಲಿ ಚಿನ್ನ ಕಂತೆ ಕಂತೆ ಹಣ ತುಂಬಿಕೊಂಡಿತ್ತು. ಅಗತ್ಯ ದಾಖಲೆಗಳೊಂದಿಗೆ ಸೀಜ್ ಆದಂತ ಚಿನ್ನ ಮತ್ತು ಹಣದೊಂದಿಗೆ ಅಧಿಕಾರಿಗಳು ತೆರಳ್ತಾ ಇದ್ದಾರೆ. ಶಾಸಕರ ಮಗನ ಮನೆಯನ್ನ ಅಧಿಕಾರಿಗಳು ಸಂಪೂರ್ಣ ಜಾಲಾಡಿದ್ದಾರೆ. ಮನೆಯ ಇಂಚಿಂಚು ರಹಸ್ಯವನ್ನ ಅಧಿಕಾರಿಗಳು ಜಾಲಾಡಿದ್ದಾರೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ದೃಶ್ಯ. ಶಾಸಕರ ಪುತ್ರನ ಮನೆ ಮೇಲಿನ ಲೋಕಾಯುಕ್ತ ದಾಳಿ ಅಂತ್ಯವಾಗಿದೆ. ಕಂತೆ ಕಂತೆ ಹಣ, ಬಾಗಿನ ತುಂಬಾ ಚಿನ್ನ. ಶಾಸಕರ ಪುತ್ರನ ಮನೆ ಮೇಲಿನ ದಾಳಿ ಅಂತ್ಯವಾಗಿದೆ. ಅಧಿಕಾರಿಗಳ ಕೈಯಲ್ಲಿ ದೊಡ್ಡ ದೊಡ್ಡ ಬಾಗಗಳಿದ್ವು. 7 ಬಾಗು, ಅದರಲ್ಲಿ 6 ಬಾಗ್ನಲ್ಲಿ ದುಡ್ಡು ಮತ್ತು ಚಿನ್ನ, 1 ಬಾಗ್ನಲ್ಲಿ ಅಗತ್ಯ ದಾಖಲೆಗಳನ್ನ ತಗೊಂಡು ಅಧಿಕಾರಿಗಳು ಅಲ್ಲಿಂದ ಹೊರಟಿದ್ದಾರೆ. ಇಡೀ ಮನೆಯನ್ನ ಜಾಲಾಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಮನೆಯ ಇಂಚಿಂಚು ರಹಸ್ಯವನ್ನ ಅಧಿಕಾರಿಗಳು ಜಾಲಾಡಿದ್ದಾರೆ. ಒಂದಷ್ಟು ದಾಖಲೆಗಳು ಸಿಕ್ಕಿದೆ, ಕಂತೆ ಕಂತೆ ಹಣ ಸಿಕ್ಕಿದೆ, ಚಿನ್ನ. ಅಧಿಕಾರಿಗಳ ಕೈಯಲ್ಲಿರುವಂತ ಬಾಗ್ಗಳನ್ನ ನೋಡ್ತಾ ಇದೀರಿ ನೀವು. ಒಟ್ಟು 7 ಬಾಗ್ಗಳು ಹೊತ್ತುಕೊಂಡು ಬಂದಿದ್ದಾರೆ ದುಡ್ಡು ಚಿನ್ನ ಇದ್ದಂತ ಬಾಗ್ಗಳನ್ನ. ಏಷ್ಯಾನೆಟ್ ಸುವರ್ಣ ನ್ಯೂಸ್ ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ದೃಶ್ಯ ಇದು. ಅಪಾರ ಪ್ರಮಾಣದ ಹಣ, ದಾಖಲೆಗಳು, ಚಿನ್ನಾಭರಣ ವಶಕ್ಕೆ ಪಡೆದಿದ್ದಾರೆ ಅಧಿಕಾರಿಗಳು. ಹಣ ಚಿನ್ನವನ್ನ ಹೊತ್ತುಕೊಂಡು ಬರ್ತಾ ಇರುವಂತಹ ದೃಶ್ಯವನ್ನ ನೋಡ್ತಾ ಇದ್ರಿ ನೀವು. ಶಾಸಕ ಮಾಡಾಳ್ ಮಗನ ಮನೆಯಲ್ಲಿ ಸಿಕ್ಕಂತ ಸಂಪತ್ತು ಇದು. ಕೋಟಿ ಕೋಟಿ ಹಣ, ಕೆಜಿ ಗಟ್ಟಲೆ ಚಿನ್ನ. ನಿರಂತರ 18 ಗಂಟೆಗಳ ಲೋಕಾಯುಕ್ತ ದಾಳಿ ಈಗ ಅಂತ್ಯವಾಗಿದೆ. ಮನೆಯ ಇಂಚಿಂಚು ರಹಸ್ಯವನ್ನ ಜಾಲಾಡಿದ್ದಾರೆ ಅಧಿಕಾರಿಗಳು. ಹಣ, ದಾಖಲೆ, ಚಿನ್ನವನ್ನ ಬಾಗ್ನಲ್ಲಿ ತೆಗೆದುಕೊಂಡು ಹೋಗ್ತಾ ಇರುವಂತಹ ದೃಶ್ಯ ಇದು. 18 ಗಂಟೆಗಳ ಕಾಲ ನಿರಂತರ ಪರಿಶೀಲನೆ ನಡೆದಿದೆ. ಮಾಡಾಳ್ ಪ್ರಶಾಂತ ಮನೆ ಮೇಲಿನ ದಾಳಿ ಈಗ ಅಂತ್ಯವಾಗಿದೆ. ಈ ಚೀಲಗಳಲ್ಲಿರೋದೆಲ್ಲ ದುಡ್ಡು ಮತ್ತು ಚಿನ್ನ, 8 ಕೋಟಿ ಹಣ, ಜೊತೆಗೆ ಚಿನ್ನ ಒಂದಷ್ಟು ಇಂಪಾರ್ಟೆಂಟ್ ದಾಖಲೆಗಳನ್ನ ವಶಕ್ಕೆ ಪಡೆದಿದ್ದಾರೆ ಅಧಿಕಾರಿಗಳು. ಶಾಸಕರ ಪುತ್ರನ ಮನೆ ಮೇಲಿನ ಲೋಕಾಯುಕ್ತ ದಾಳಿ ಅಂತ್ಯವಾಗಿದೆ. ಮಾಡಾಳ್ ಪ್ರಶಾಂತ ಮನೆ ಮೇಲಿನ ದಾಳಿ ಅಂತ್ಯವಾಗಿದೆ. 18 ಗಂಟೆಗಳ
ಪರಿಶೀಲನೆ ಈಗ ಅಂತ್ಯವಾಗಿದೆ. ಸಂಪೂರ್ಣ ಮನೆಯನ್ನ ಜಾಲಾಡಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಅಪಾರ ಪ್ರಮಾಣದ ಹಣ ಚಿನ್ನಾಭರಣವನ್ನ ಅಗತ್ಯ ದಾಖಲೆಗಳನ್ನು ಕೊಂಡೊಯ್ದಿದ್ದಾರೆ. ನಿರಂತರ 18 ಗಂಟೆಗಳ ಕಾಲ ನಡೆದಂತ ಪರಿಶೀಲನೆ. ನಿನ್ನೆ ಸಂಜೆ 6:30 ಕ್ಕೆ ದಾಳಿ ನಡೆಸಿದ್ದ ಲೋಕಾಯುಕ್ತ ಅಧಿಕಾರಿಗಳು ಈಗ ಮುಕ್ತಾಯವಾಗಿದೆ ಪರಿಶೀಲನೆ. ಪ್ರಶಾಂತ ನಿವಾಸದಿಂದ ಅಧಿಕಾರಿಗಳು ಹೊರಟಿದ್ದಾರೆ. ಈಗ ಬ್ಯಾಗ್ ತುಂಬಾ ಹಣ ಚಿನ್ನ ದಾಖಲೆಗಳನ್ನು ತುಂಬಿಕೊಂಡು ಸ್ಥಳದಿಂದ ಹೊರಟಿದ್ದಾರೆ ಅಧಿಕಾರಿಗಳು. ನಿರಂತರ 18 ಗಂಟೆಗಳ ಪರಿಶೀಲನೆ ಈಗ ಅಂತ್ಯವಾಗಿದೆ. ಏಷ್ಯಾ ನೆಟ್ ಸುವರ್ಣ ನ್ಯೂಸ್ ನಲ್ಲಿ ಎಕ್ಸ್ಕ್ಲೂಸಿವ್ ಆದಂತ ದೃಶ್ಯಗಳನ್ನು ನೋಡ್ತಾ ಇದ್ದೀರಿ. ದೊಡ್ಡ ದೊಡ್ಡ ಬ್ಯಾಗ್ ನಲ್ಲಿ ಹಣ ಚಿನ್ನವನ್ನ ತಗೊಂಡು ಹೋಗಿದ್ದಾರೆ ಅಧಿಕಾರಿಗಳು. ಇಲ್ಲ ಮನೆ ರೈಡ್ ಮಾಡಿದ್ದಾರೆ. ಲೋಕಲ್ ಸ್ಟೇಷನ್ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚೇತನ್ ಸಂಪರ್ಕದಲ್ಲಿದ್ದಾರೆ. ಚೇತನ್, ನಿರಂತರ 18 ಗಂಟೆಗಳ ಕಾಲ ನಡೆದಂತಹ ಪರಿಶೀಲನೆ ಈಗ ಅಂತ್ಯ ಆಗಿದೆ. ದೊಡ್ಡ ದೊಡ್ಡ ಚೀಲಗಳನ್ನ ನಾವು ನೋಡ್ತಾ ಇದೀವಿ ದೃಶ್ಯಗಳಲ್ಲಿ. ಅಧಿಕಾರಿಗಳು ತಗೊಂಡೋದ್ರು ಕೋಟಿ ಕೋಟಿ ಹಣ, ಅದರಲ್ಲಿ ಚಿನ್ನ, ಅಗತ್ಯ ದಾಖಲೆಗಳು. ಯಾವ ರೀತಿ ದಾಳಿ ನಡೀತು ಅನ್ನೋದ್ರ ಬಗ್ಗೆ ಏನೆಲ್ಲ ಇನ್ಫಾರ್ಮೇಶನ್ ಸಿಗ್ತಾ ಇದೆ ಈಗ? ಶ್ವೇತಾ, ಇವಾಗ ಆಲ್ರೆಡಿ 18 ಗಂಟೆಗಳ ಕಾಲ ನಡೆದಂತಹ ಒಂದು ದಾಳಿ ಏನಿದೆ ಅದು ಅಂತ್ಯ ಆಗಿರುವಂತದ್ದು ಅಂದ್ರೆ ಅಧಿಕಾರಿಗಳು ಎಲ್ಲ ಒಂದು ಚಿನ್ನ ಮತ್ತು ಹಣ ಇರುವಂತಹ ಬ್ಯಾಗ್ ಅನ್ನ ಇವಾಗ ಆಲ್ರೆಡಿ ತೆಗೆದುಕೊಂಡು ಹೋಗಿರುವಂತದ್ದು. ಈತನ್ ಮಧ್ಯೆ ಇದೀಗ ಪ್ರಶಾಂತ್ ನಿವಾಸ ಏನಿದೆ ಅಲ್ಲಿ ಕಾಂಗ್ರೆಸ್ ನ ಒಂದು ಕಾರ್ಯಕರ್ತರು ಒಂದು ಪ್ರೊಟೆಸ್ಟ್ ಅನ್ನ ಮಾಡೋದಕ್ಕೆ ಮುಂದಾಗಿರುವಂತಹ ದೃಶ್ಯಗಳಲ್ಲೂ ಕೂಡ ನಮ್ಮ ಸ್ಕ್ರೀನ್ ಮೇಲೆ ಈಗ ಏನು ನೀವು ನೋಡ್ತಾ ಇದ್ದೀರಾ ಕಾಂಗ್ರೆಸ್ ನ ಏನು ಕಾರ್ಯಕರ್ತರು ಇದ್ರೆ ಈಗಷ್ಟೇ ಬಂದಿರುವಂತದ್ದು, ಬಂದು ಒಂದು ಪ್ರೊಟೆಸ್ಟ್ ಅನ್ನ ಮಾಡ್ತಿರುವಂತದ್ದು ಅಂದ್ರೆ ಮಾಡೋದಕ್ಕೆ ಒಂದು ಪೊಲೀಸರ ಹತ್ರ ಒಂದು ಮಾತಾಡ್ತಾ ಇದ್ದಾರೆ. ಎಲ್ಲ ಒಂದು ದೃಶ್ಯಗಳಲ್ಲೂ ಕೂಡ ಇದೀಗ ನೀವು ನೋಡ್ತಿರುವಂತದ್ದು ಅಂದ್ರೆ ನಿನ್ನೆ 6:30 ಸುಮಾರಿಗೆ ಈ ಒಂದು ರೇಡ್ ಆಗತ್ತೆ. ಏಕಕಾಲಕ್ಕೆ ಎಲ್ಲ ಕಡೆನೂ ಕೂಡ ರೇಡ್ ಮಾಡ್ತಾರೆ ಲೋಕಾಯುಕ್ತ ಅಧಿಕಾರಿಗಳು. ರೇಡ್ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಹಣ ಪತ್ತೆ ಆಗಿರುವಂತದ್ದು, ಪತ್ತೆ ಆಗಿ ಇನ್ನು ಬೇರೆ ಬೇರೆ ಎಲ್ಲಾ ರೀತಿಯಾದಂತಹ ಕೆಲವೊಂದು ಚಿನ್ನಾಭರಣಗಳಿರ್ಬೋದು, ದಾಖಲೆಗಳಿರ್ಬೋದು, ಎಲ್ಲವನ್ನು ಕೂಡ ಅಧಿಕಾರಿಗಳು ಅಂದ್ರೆ ಲೋಕಾಯುಕ್ತ ಅಧಿಕಾರಿಗಳು ತೆಗೆದುಕೊಂಡು ಹೋಗಿರುವಂತದ್ದು. ಸೋಫಾ ರಿಲೇಟೆಡ್ ಇದೀಗ ಕಾಂಗ್ರೆಸ್ ನ ಒಂದು ನಿಯೋಗವು ಕೂಡ ಪ್ರಶಾಂತ ನಿವಾಸಕ್ಕೆ ಭೇಟಿಯನ್ನ ಕೊಟ್ಟಿದೆ. ಭೇಟಿಯನ್ನ ಕೊಟ್ಟು ಒಂದು ಪ್ರದರ್ಶನ ಮಾಡೋದಕ್ಕೂ ಕೂಡ ಈಗ ಮುಂದಾಗ್ತಿರುವಂತದ್ದು. ನೀವು ಕೂಡ ದೃಶ್ಯಗಳಲ್ಲಿ ಸಹ ಈಗ ನೋಡ್ತಾ ಇದ್ದೀರಾ ದಾಳಿ ಅಂತ್ಯ ಆಯ್ತು. ಇದೀಗ ಕಾಂಗ್ರೆಸ್ ನ ಕಾರ್ಯಕರ್ತರು ಕೂಡ ಬಂದಿದ್ದಾರೆ, ಬಂದು ಒಂದು ಪ್ರದರ್ಶನ ಸಹ ಒಂದು ಮಾಡ್ತಿರುವಂತದ್ದು ಶ್ವೇತಾ. ಎಸ್ ಎಸ್, ಥ್ಯಾಂಕ್ ಯು ಚೇತನ್, ನಿಮ್ಮೆಲ್ಲ ಡೀಟೇಲ್ಸ್ಗೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.